ಹಾಯ್ ಗೈಸ್, ವೇಟ್ ನೀವೇನಾದರೂ ಎಡಿಟರ್ ಆಗಿದ್ದರೆ ಈ ವಿಡಿಯೋ ಪಟ್ ಅಂತ ಸೇವ್ ಮಾಡ್ಕೊಳ್ಳಿ. ಈ ಥರ ನಿಮಗೂ ಫ್ರೀಯಾಗಿ ಸೌಂಡ್ ಎಫೆಕ್ಟ್ಸ್ ಬೇಕಂದ್ರೆ ಒಂದು ಆ್ಯಪ್ ಹೇಳ್ತೀನಿ. ಆ ಆ್ಯಪ್ ಯೂಸ್ ಮಾಡಿಕೊಂಡು ನಿಮ್ಮ ವಿಡಿಯೋಗೆ ಸೌಂಡ್ ಎಫೆಕ್ಟ್ಸ್ನ ಹಾಕ್ರಿ. ಇದರಿಂದ ನಿಮ್ಮ ವಿಡಿಯೋ ಮಸ್ತ್ ಆಕೈತಿ. ಪಿಕ್ಸಾವೇ ಈ ಆ್ಯಪ್ನಾಗ ನೀವು ಫ್ರೀಯಾಗಿ ಕ್ಲಿಕ್ಕಿಂಗ್ ಸೌಂಡು, ಆ್ಯನಿಮೇಷನ್ ಸೌಂಡು ಮತ್ತು ಯಾವುದಾದ್ರೂ ಫಾಂಟ್ಸ್ ಟೆಕ್ಸ್ಟಿಂಗ್ ಸೌಂಡು ಯಾವ್ದು ಬೇಕಂದ್ರೆ ಫ್ರೀಯಾಗಿ ಡೌನ್ಲೋಡ್ ಮಾಡಿ ನಿಮ್ಮ ವಿಡಿಯೋಕ್ಕೆ ಹಾಕ್ಬೋದು. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ ನಿಮ್ಮ ಎಡಿಟರ್ ಫ್ರೆಂಡಿಗೆ ಈ ವಿಡಿಯೋನ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ.